ಎಲ್ಲರಿಗೂ ನಮಸ್ಕಾರ. ಅಮ್ಮಂದಿರ ದಿನದ ಅಂಗವಾಗಿ ನಾನು ಬರೆದ ಒಂದು ಪುಟ್ಟ ಕವನ ನಿಮಗಾಗಿ. ಅಮ್ಮನ ಮಡಿಲು. ಕಣ್ಣಿಗೆ ಕಾಣಿಸುವ ದೈವವು ನೀವಮ್ಮ, ನನ್ನ ಪಾಲಿಸಿದ ಅಪ್ಸರೆ ನೀನಮ್ಮ. ಮಡಿಲಲ್ಲಿ ಕೂರಿಸಿ ಪ್ರೀತಿಯ ನೀಡಿದ ಮಮತೆಯ ಮೂರ್ತಿ ನೀನಮ್ಮ. ಜನ್ಮ ನೀಡಿದ ದೈವ ನೀನು, ನನ್ನ ಬಾಳಿನ ಬೆಳಕು ನೀನು. ನೋವು ಮರೆಸಿ ನಗುವ ತರುವ ಪ್ರೀತಿ ವಾತ್ಸಲ್ಯದ ಗಣಿ ನೀನು. ಹಸಿದಾಗ ಉಣಿಸುವ ಅನ್ನಪೂರ್ಣೆ, ಕಷ್ಟದಲ್ಲಿ ಕಾಯುವ ಅಭಯ ಹಸ್ತೆ. ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನನ್ನ ಏಳಿಗೆಗೆ ಹಾರೈಸುವ ದೇವತೆಯೇ. ಕೋಟಿ ಜನ್ಮವೆತ್ತಿ ಬಂದರೂ ಸಹ ತೀರಿಸಲಾಗದು ನಿನ್ನ ಪ್ರೀತಿಯ ಋಣ. ನಿನ್ನ ಮಡಿಲಲ್ಲಿ ಮಗುವಾಗಿರುವುದೇ ನನ್ನ ಪಾಲಿನ ದೊಡ್ಡ ಪುಣ್ಯ. ಅಮ್ಮನ ಮಡಿಲು. ಕಣ್ಣಿಗೆ ಕಾಣಿಸುವ ದೈವವು ನೀವಮ್ಮ, ನನ್ನ ಪಾಲಿಸಿದ ಅಪ್ಸರೆ ನೀನಮ್ಮ. ಮಡಿಲಲ್ಲಿ ಕೂರಿಸಿ ಪ್ರೀತಿಯ ನೀಡಿದ ಮಮತೆಯ ಮೂರ್ತಿ ನೀನಮ್ಮ. ಜನ್ಮ ನೀಡಿದ ದೈವ ನೀನು, ನನ್ನ ಬಾಳಿನ ಬೆಳಕು ನೀನು. ನೋವು ಮರೆಸಿ ನಗುವ ತರುವ ಪ್ರೀತಿ ವಾತ್ಸಲ್ಯದ ಗಣಿ ನೀನು. ಹಸಿದಾಗ ಉಣಿಸುವ ಅನ್ನಪೂರ್ಣೆ, ಕಷ್ಟದಲ್ಲಿ ಕಾಯುವ ಅಭಯ ಹಸ್ತೆ. ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನನ್ನ ಏಳಿಗೆಗೆ ಹಾರೈಸುವ ದೇವತೆಯೇ. ಕೋಟಿ ಜನ್ಮವೆತ್ತಿ ಬಂದರೂ ಸಹ ತೀರಿಸಲಾಗದು ನಿನ್ನ ಪ್ರೀತಿಯ ಋಣ. ನಿನ್ನ ಮಡಿಲಲ್ಲಿ ಮಗುವಾಗಿರುವುದೇ ನನ್ನ ಪಾಲಿನ ದೊಡ್ಡ ಪುಣ್ಯ. ಸ್ನೇಹಿತರೆ, ನನ್ನ ಈ ಪುಟ್ಟ ಕವನ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಮ್ಮನ ಬಗ್ಗೆ ನಿಮ್ಮ ಮನದಲ್ಲಿ ಮೂಡುವ ಯಾವುದಾದರೂ ಒಂದೇ ಒಂದು ಪದವನ್ನು ಕಮೆಂಟ್ ಮಾಡಿ ತಿಳಿಸಿ.